and welcome to my channel. ಇವತ್ತು ನಾನು ಈ ಲಿಪ್ಸ್ಟಿಕ್ ಬಗ್ಗೆ ಮಾತಾಡ್ಲಿಕ್ಕಿದ್ದೀನಿ. ಇದು ಸ್ವಿಸ್ ಬ್ಯೂಟಿ ಅವರದು ಮ್ಯಾಟ್ ಕ್ಯಾಟ್ ಲಿಪ್ ಕ್ರಯಾನ್ ಇನ್ ದ ಶೇಡ್ 02 ರೀಗಲ್ ಕ್ಯಾಮರಿನ್. ಈ ಲಿಪ್ಸ್ಟಿಕ್ ಇಂದ ಒಂದು ಸ್ಟೋರಿನೇ ಇದೆ. ಆಕ್ಚುಲಿ ನಾನೊಂದು ಫಂಕ್ಷನಿಗೆ ಅಂತ ನನ್ನ ತಾಯಿ ಮನೆಗೆ ಹೋಗಿದ್ದೆ. ಅಲ್ಲಿ ನಾನೆಲ್ಲ ನನ್ನ ಮೇಕಪ್ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದೆ, ಬಟ್ ನಾನು ಲಿಪ್ಸ್ಟಿಕ್ ಮರ್ತ್ ಹೋಗಿದ್ದೆ. ಅಂಡ್ ದ ಡೇ ವಾಸ್ ಸಂಡೇ ಆ ಫಂಕ್ಷನ್ ಇತ್ತು. ನಾನೆಲ್ಲ ಮುಖಕ್ಕೆಲ್ಲ ಮೇಕಪ್ ಹಚ್ಚಿ ಲಿಪ್ಸ್ಟಿಕ್ ಹುಡುಕ್ತಿದ್ದೆ. ನನ್ನ ಹತ್ರ ಒಂದು ಲಿಪ್ಸ್ಟಿಕ್ ಇಲ್ಲ. ನಂಗೆ ಈ ತರ ನ್ಯೂಡ್ ಕಲರ್ ಮ್ಯಾಟ್ ಲಿಪ್ಸ್ಟಿಕ್ ಬೇಕಿತ್ತು, ಬಟ್ ನನ್ನ ಮಮ್ಮಿ ಬಳಿ ಎಲ್ಲ ಇರೋದು ಈ ತರ ಶೈನಿ ಗ್ಲಾಸಿ ಲಿಪ್ಸ್ಟಿಕ್ ಅಂಡ್ ಪಿಂಕ್ಸ್ ರೆಡ್ಸ್ ಮಾತ್ರ ಇರೋದು ಅವ್ರ ಹತ್ರ. ನಂಗೆ ಆ ಲಿಪ್ಸ್ಟಿಕ್ ಹಾಕ್ಲಿಕ್ಕೆ ಇರ್ಲಿಲ್ಲ. ಸೊ ನಾನೇನ್ ಮಾಡಿದೆ, ಸಂಡೇ ಬೇರೆ, 10 ಗಂಟೆ ಮುಂಚೆ ಯಾವ ಶಾಪ್ ಕೂಡ ಓಪನ್ ಆಗಲ್ಲ. 11:30 ಒಳಗೆ ನಾವು ಫಂಕ್ಷನ್ ಅಲ್ಲಿ ಇರಬೇಕು. ನಮ್ಮ ಮನೆಯಿಂದ ಫಂಕ್ಷನಿಗೆ ಹೋಗ್ಬೇಕಿದ್ರೆ ಅಟ್ಲೀಸ್ಟ್ 45 ಮಿನಿಟ್ಸ್ ಬೇಕು. 10 o'clock ರೆಡಿ ಆದೆ, ಎಲ್ಲ ಮೇಕಪ್ ಎಲ್ಲ ಹಾಕೊಂಡೆ, ಡ್ರೆಸ್ ಎಲ್ಲ ಹಾಕೊಂಡೆ, ಫ್ಯಾನ್ಸಿ ಶಾಪ್ ಹುಡ್ಕೊಂಡು ಹೋದೆ. ಹೋಗುವಾಗ ಅಲ್ಲಿ ನನಗೆ ಈ ಲಿಪ್ಸ್ಟಿಕ್ ಅವ್ರು ತೋರಿಸಿದ್ರು. ಇದು ನಾನು ಆನ್ಲೈನ್ ನೋಡಿದ್ದೆ, ಬಟ್ ನಾನು ಪರ್ಚೇಸ್ ಮಾಡಿಲ್ಲ, ಯಾಕಂದ್ರೆ ನನ್ನ ಹತ್ರ ಬಹಳ ಲಿಪ್ಸ್ಟಿಕ್ಗಳಿವೆ. ಸೊ ಇದು ಬೇಡ ಅಂತ ಅನ್ಕೊಂಡಿದ್ದೆ. ಬಟ್ I am surprised by this. This is a lipstick which is very creamy. ನಾನು ಆ ಶಾಪಿಗೆ ಹೋಗುವಾಗ ಅವ್ರ ಹತ್ರ ಇದ್ದಿದ್ದು ಈ ರೇಂಜ್ ಮಾತ್ರ. ಮತ್ತೆ ಇದ್ರದ್ದು ಸ್ವಿಸ್ ಬ್ಯೂಟಿ ಅವರದ್ದೇ ಇನ್ನೊಂದು ಇದು ಬುಲೆಟ್ ಲಿಪ್ಸ್ಟಿಕ್ ಬರುತ್ತೆ, ಆ ರೇಂಜ್ ಇತ್ತು ಅವ್ರ ಹತ್ರ. ಬಟ್ ನನಗೆ ಇದು ನೋಡಿದ ಕೂಡಲೇ ಇಷ್ಟ ಆಯ್ತು. ಅದಕ್ಕೆ ನಾನು ಇದರಲ್ಲಿ ಟ್ರೈ ಮಾಡ್ತಿದ್ದೆ. ಈ ಶೇಡ್ ನಂಗೆ ಇಷ್ಟ ಆಯ್ತು ಅಂತ ನಾನು ಬೈ ಮಾಡಿದೆ. ನನಗೆ ಅದ್ರ ಮುಂಚೆ ಬೇರೆ ಏನು ಗೊತ್ತಿಲ್ಲ, ನಾನು ಸ್ವಾಚ್ ಮಾಡಿ ಮಾತ್ರ ನೋಡಿದ್ದು. ಬಟ್ ಸ್ವಾಚ್ ಮಾಡುವಾಗ ಇಟ್ ವಾಸ್ ಸೋ ಕ್ರೀಮಿ. ದ ಲಿಪ್ಸ್ಟಿಕ್ ವಾಸ್ ಸೋ ಕ್ರೀಮಿ. ತುಂಬಾ ಅಂದ್ರೆ ಮುಟ್ಟಿದ ಕೂಡ್ಲೆ ಮೆಲ್ಟ್ ಆಗೋ ಹಾಗೆ ಇದೆ ಇದ್ರ ಟೆಕ್ಸ್ಚರ್. ಸೊ ನಾನೇನ್ ಅನ್ಕೊಂಡೆ, ಇದು ಬೇಗ ಮುರಿದು ಹೋಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಆಬ್ವಿಯಸ್ಲಿ ಅಷ್ಟು ಸಾಫ್ಟ್, ಅಷ್ಟು ಕ್ರೀಮಿ ಇದ್ರೆ ನಮ್ಮ ಲಿಪ್ಸ್ಟಿಕ್ ನಾವು ಹಚ್ಚುವಾಗ ಮುರಿದು ಹೋಗುತ್ತೆ. ಸೊ ನಾನು ಹಾಗೆ ಅನ್ಕೊಂಡು ತಗೊಳ್ಬೇಕಾ ಬೇಡವಾ ಅಂತ ನಾನು ಡೌಟ್ ಅಲ್ಲಿದೆ. ಬಟ್ ನಂಗೆ ಬೇರೆ ಯಾವ್ದು ಶೇಡ್ ಇಷ್ಟನೇ ಆಗಿಲ್ಲ. ಸೊ ನನ್ಗೆ ಇಷ್ಟ ಆಗಿರೋ ಶೇಡ್ ಇದು. ಸೊ ಈ ಶೇಡ್ ಅಲ್ಲಿ ನಾನು ಈ ಲಿಪ್ಸ್ಟಿಕ್ ಬೇಡಿ ಒಂದ್ಸರ್ತಿ ಅಲ್ವಾ, ಒನ್ ಡೇಗೆ ಹೇಗಾದ್ರೂ ಮ್ಯಾನೇಜ್ ಮಾಡುವ ಅಂತ ತಕೊಂಡ್ ಬಂದೆ. ನಂಗೆ ಅಲ್ಲಿವರೆಗೂ ಇದು ಮ್ಯಾಟ್ ಅಂತ ಗೊತ್ತಿದ್ದು, ಬಟ್ ಟ್ರಾನ್ಸ್ಫರ್ ಪ್ರೂಫಾ, ಎಷ್ಟು ಹೊತ್ತು ಲಾಂಗ್ ಲಾಸ್ಟಿಂಗ್ ಇದೆ ಎಂತದ್ದು ಗೊತ್ತಿರ್ಲಿಲ್ಲ. ಐ ಜಸ್ಟ್ ವೆಂಟ್ ದೇರ್ ಬ್ಲೈಂಡ್ಲಿ. ನಂಗೊಂದು ಲಿಪ್ಸ್ಟಿಕ್ ನ್ಯೂಡ್ ಕಲರ್ ಅಲ್ಲಿ ಬೇಕಿತ್ತು, ನಂಗೆ ಇದು ಇಷ್ಟ ಆಯ್ತು, ನಾನು ಜಸ್ಟ್ ಬೈ ಮಾಡಿ ಬಂದೆ. ನಾ ಕಾರಲ್ಲಿ ಕೂತ್ಕೊಂಡೆ, ಸ್ವಲ್ಪ ಹೊತ್ತು ನಂತರ ಹಚ್ಚಿದ ಕೂಡ್ಲೆ ನನ್ನ ಮಗು ಇತ್ತು ನನ್ನ ಕೈಯಲ್ಲಿ. ಅವನು ನನ್ನ ಲಿಪ್ಸಿಗೆ ಹೀಗ್ ಮಾಡ್ದ. ನಾನು ಅನ್ಕೊಂಡೆ, ನನ್ನ ಮೇಕಪ್ ಎಲ್ಲ ಈಗ ಸರಿ ಮಾಡ್ಬೇಕು ಮತ್ತೆ ಅಂತ ಅನ್ಕೊಳ್ಳುವಾಗ, ಟು ಮೈ ಸರ್ಪ್ರೈಸ್, ಅವನ ಕೈಗೂ ಲಿಪ್ಸ್ಟಿಕ್ ಹಚ್ಚಿಲ್ಲ. ನಾನ್ ಮಿರರ್ ನೋಡ್ಕೊಂಡೆ, ನನ್ನ ಲಿಪ್ಸ್ಟಿಕ್ ಕೂಡ ಒಂಚೂರು ಸ್ಮಜ್ ಆಗಿಲ್ಲ, ಒಂಚೂರು ಟ್ರಾನ್ಸ್ಫರ್ ಆಗಿಲ್ಲ. ವಿದಿನ್ 50 seconds, ವಿದಿನ್ ಅ ಮಿನಿಟ್ ಇದು ಡ್ರೈ ಅಪ್ ಆಯ್ತು ಫಾರ್ ಅ ಮ್ಯಾಟ್ ಟ್ರಾನ್ಸ್ಫರ್ ಪ್ರೂಫ್ ಫಿನಿಶ್. ಅಂಡ್ ಆ ದಿನದಿಂದ ಐ ಆಮ್ ಲೈಕ್ ಇದೇ ಲಿಪ್ಸ್ಟಿಕ್ ಅನ್ನು ಮತ್ತೆ ಹಚ್ತಾ ಇದ್ದೀನಿ. ಈ ಲಿಪ್ಸ್ಟಿಕ್ ಶೇಡ್ ಬಗ್ಗೆ ನಾನು ಹೇಳ್ಬೇಕಿದ್ರೆ, ಇದು ಬ್ರೌನಿಶ್ ಬ್ರಿಕ್ ರೆಡ್ ಟೈಪ್ ಕಲರ್ ಅಲ್ಲಿದೆ. ಟೆರಕೋಟಾ ಅಂಡರ್ ಟೋನ್ಸ್ ಜಾಸ್ತಿ ಇದೆ, ಸ್ವಲ್ಪ ಪೀಚಿ ಟೋನ್ಸ್ ಕೂಡ ಇದೆ ಇದರಲ್ಲಿ. ಈ ಲಿಪ್ಸ್ಟಿಕ್ ಲೈಟ್ ಇಂದ ಹಿಡಿದು ಮೀಡಿಯಂ ಡಸ್ಕಿ ಸ್ಕಿನ್ ಟೋನ್ ವರ್ಗೂ ಹೋಗುತ್ತೆ, ಹೊಂದ್ಕೊಂಡು ಹೋಗುತ್ತೆ, ಮ್ಯಾಚ್ ಆಗುತ್ತೆ. ಬಟ್ ಅದಕ್ಕಿಂತ ಡೀಪರ್ ಇದ್ರೆ ಇದು ನಿಮ್ಗೆ ವಾಶ್ ಆಫ್ ಮಾಡ್ಬೋದು. ಬಟ್ this lipstick is something that you have to try. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 300 rupees. ಅಮೆಝಾನ್ ಅಲ್ಲಿ ನಿಮ್ಗೆ 250 rupeesಗೆಲ್ಲ ಸಿಕ್ಬಿಡುತ್ತೆ. ದಿಸ್ ಇಸ್ ವರ್ತ್ ಇಟ್. ತುಂಬಾ ಲಾಂಗ್ ಲಾಸ್ಟಿಂಗ್ ಇದೆ. ರಿಟ್ರಾಕ್ಟಬಲ್ ಪೆನ್ಸಿಲ್, ತುಂಬಾ ಉದ್ದ ಇದೆ. ರಿಟ್ರಾಕ್ಟ್ ಮಾಡಿದ್ರೆ ಇಷ್ಟು ಉದ್ದ ಬರುತ್ತೆ ನಿಮ್ಗೆ ಈ ಲಿಪ್ ಕ್ರಯಾನ್. ಇನ್ವೆಸ್ಟ್ ಮಾಡಿದ್ರೆ ಇದ್ರಲ್ಲಿ ನಿಮ್ಗೆ ಏನು ಬೇಜಾರಾಗಲ್ಲ. ಇದ್ರಲ್ಲಿ ತುಂಬಾ ಬೇರೆ ಶೇಡ್ಸ್ ಗಳು ಕೂಡ ಇದೆ. ನಿಮ್ಗೆ ಇಷ್ಟವಾದ ಶೇಡ್ ನೀವು ಪರ್ಚೇಸ್ ಮಾಡಬಹುದು. ಇವತ್ತಿನ ವಿಡಿಯೋಗೆ ಇಷ್ಟೇ. ಮತ್ತೆ ಸಿಗ್ತೀನಿ. ಟಿಲ್ ದೆನ್ ಟೇಕ್ ಕೇರ್. ಲವ್ ಯು ಆಲ್. ಬೈ.